ಸರಿ ನಿಮ್ದು ಪ್ರಾಜೆಕ್ಟ್ ವರ್ಕ್ ಎಲ್ಲಿಗೆ ಬಂತು ಕೆಲಸ ಏನಾಯ್ತದೆ ಅಪ್ಡೇಟ್ಸ್ ಹೇಳಲಿಲ್ಲ ನನಗೆ ಪ್ರಾಜೆಕ್ಟ್ ವರ್ಕ್ ನಡೀತಾ ಇತ್ತು ಅದು ಏನಂತಂದ್ರೆ ನೋಡು ಇವಾಗ ಯಾವುದೇ ಒಂದು ಕೆಲಸ ನಾವು ಅನ್ಕೊಂಡಿದ್ದು ಕೆಲವು ಸಲ ಆಗದೆ ಇದ್ರೆ ನಾವು ನಿರಾಶೆ ಭಾವನೆಗೆ ಹೋಗ್ತೀವಿ ಅದು ನಿರಾಶೆ ಭಾವನೆಗೆ ಹೋಗಲೇಬಾರ್ದು ಕರೆಕ್ಟ್ ನೀವು ಹೇಳಿದ್ರಿ ಇವಾಗ ಉದಾಹರಣೆ ಮಂಗಳೂರಿನಿಂದ ಬೆಂಗಳೂರಿಗೆ ಹೋಗಬೇಕು ಅಂತ ಅನ್ಕೋ ಹೋಗೋ ದಾರಿನಲ್ಲಿ ಯಾವುದೋ ಬಸ್ ಸಿಗಲ್ಲ ಅಥವಾ ಇನ್ನೂ ಏನೋ ಸಮಸ್ಯೆ ಆಯ್ತು ಬೆಂಗಳೂರಿಗೆ ಹೋಗ್ಲೇಬೇಕು ಅಂತ ನಿರ್ಧಾರ ಮಾಡಿದ್ಮೇಲೆ ಬೆಂಗಳೂರಿಗೆ ಹೋಗ್ಬೇಕಷ್ಟೇ ಯಾವತ್ತು ನಮ್ಮ ಒಂದು ಗುರಿ ಅಥವಾ ಸಂಕಲ್ಪ ನಾವು ಏನು ಮಾಡ್ತೀವೋ ನಮ್ದು ಆಸೆಗಳು ಎಲ್ಲ ಏನೇ ಒಂದು ಆಸೆ ಆಗಲಿ ಯಾವುದೋ ಒಂದು ವಿಷನ್ ಇಟ್ಕೊಂಡ್ರೆ ಆ ಗುರಿ ಮುಟ್ಟೋಕೆ ಒಂದು ದಾರಿ ಇಲ್ಲಾಂದ್ರೆ ಹತ್ತು ದಾರಿ ಹುಡುಕ್ಬೇಕು ಆ ದಾರಿ ಆಗಿಲ್ಲ ಇನ್ನೊಂದು ದಾರಿ ಅದಾಗಿಲ್ಲ ಇನ್ನೊಂದು ದಾರಿ ಗುರಿನ ಬದಲಾಯಿಸ್ಬಾರ್ದು ಹೋಗೋ ದಾರಿನ ಬದಲಾಯಿಸ್ಬೇಕು ಅದು ಯೂಶಲಿ ಹಂಗೆ ಆಗುತ್ತೆ ಏನಂದ್ರೆ ನಾವೇನೋ ಒಂದು ಮಾಡಬೇಕು ಅಂತ ಅನ್ಕೊಂಡಿರ್ತೀವಿ ಅದೊಂದು ಚೂರು ಆಗಿಲ್ಲ ಅಂದ ತಕ್ಷಣ ಡಿಸಪಾಯಿಂಟ್ ಆಗೋದು ಅಥವಾ ಬೇರೆಯವ್ರು ಏನಾದ್ರೆ ಡಿಮೋಟಿವೇಟ್ ಮಾಡಿದ್ರು ಅಂದರೆ ಆ ಕೆಲಸ ಮಾಡೋಕ್ಕೆ ಮನಸ್ಸಾಗಲ್ಲ ನಮಗೆ ಬಿಟ್ಬಿಡ್ತೀವಿ ಅಂದರೆ ನಮಗೆ ನಾವೇ ಡಿಮೋಟಿವೇಟ್ ಆಗಿಬಿಡ್ತೀವಿ ಹಂಗಾಗಿ ನೀವು ಹೇಳಿದ್ದು ತುಂಬಾ ಕರೆಕ್ಟು ನಮ್ಮದು ಡ್ರೀಮ್ಸ್ ಏನಿದೆ ನಮ್ಮದು ಗೋಲು ಏನಂತಾರೆ ಅದು ಕರೆಕ್ಟಾಗಿರಬೇಕು ನಮ್ಮ ನಿರ್ಧಾರಗಳು ಹೆಂಗಿರ್ಬೇಕಂದ್ರೆ ಅಚಲವಾದ ನಿರ್ಧಾರ ಕ್ಲಾರಿಟಿ ಇರಬೇಕು ನಾವು ಮಾಡೋ ಕೆಲಸದಲ್ಲಿ ಸ್ಪಷ್ಟತೆ ಇರಬೇಕು ದೃಢತೆ ಇರಬೇಕು ಏಕಾಗ್ರತೆ ಇರಬೇಕು ಅದಕ್ಕೆ ದೊಡ್ಡವರು ಹೇಳಿದ್ದಾರೆ ನಮ್ಮ ಪೂರ್ವಿಕರು ಶ್ರದ್ಧಾವಾನ್ ಲಭತೆ ಮೋಕ್ಷಂ ಲಭತೆ ಜ್ಞಾನಂ ಅಂತ ಯಾರಿಗೆ ಶ್ರದ್ಧೆ ಇರುತ್ತೆ ಯಾರಿಗೆ ಸಂಕಲ್ಪ ಇರುತ್ತೆ ಅವರು ಒಂದಲ್ಲ ಇನ್ನೊಂದು ದಾರಿ ಇಂದ ಅವ್ರ ಗುರಿ ಮುಟ್ತಾರೆ ಏನಂದ್ರೆ ಇವತ್ತು ಆಗಿಲ್ಲ ಮುಂದಿನ ದಿನ ಆಗುತ್ತೆ ಅಷ್ಟೇ ನಾವು ತಲೆ ಕೆಡಿಸ್ಕೊಬಾರ್ದು ದಿನ ಸಾವಿರ ಜನ ಸಾವಿರ ಮಾತಾಡ್ತಾರಂತ ನಾವೆಲ್ಲರಿಗೂ ಉತ್ತರ ಕೊಡಕ್ ಆಗೋದಿಲ್ಲ ಇರ್ಲಿ ಮಾತಾಡೋರು ಒಂದ್ ಕಡೆ ಮಾತಾಡ್ತಾ ಇರ್ತಾರೆ ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೋಬಾರ್ದು ನಮ್ದು ಏಕಾಗ್ರತೆಯಿಂದ ನಾವೇನು ಹೋಗ್ತಾ ಇದೀವೋ ಅಚಲವಾದ ನಿರ್ಧಾರದಿಂದ ಅದನ್ನ ಯಾವತ್ತು ನಾವು ಡಿಸ್ಟರ್ಬ್ ಆಗಬಾರ್ದು ಹೋಗ್ತಾ ಇರಬೇಕು ಪ್ರಕೃತಿ ತಾನಾಗೆ ಸಹಕಾರ ಕೊಟ್ಟೆ ಕೊಡುತ್ತೆ ಅದೇ ಇವತ್ತಾಗಿಲ್ಲ ಮತ್ತೆ ಇನ್ನೊಂದು ದಾರಿ ಹುಡುಕೋದು ಆಗುತ್ತೆ ಹಾರ್ಡ್ ವರ್ಕ್ ಕನ್ಸಿಸ್ಟೆನ್ಸಿ ನಾವು ಮಾಡೋ ಇದ್ರ ಮೇಲೆ ನಂಬಿಕೆ ಫೋಕಸ್ ಇಡಬೇಕು ಫೋಕಸ್ ಇಡಬೇಕು ಯಾರು ಏನು ಹೇಳಿದ್ರು ತಲೆ ಕೆಡಿಸ್ಕೊಬಾರ್ದು ಯಾರು ಬಂದು ಚಪ್ಪಾಳೆ ಹೊಡೆದು ಮುಂದಕ್ಕೆ ಹೋಗುವಂತ ಪ್ರಪಂಚ ಇಲ್ಲ ಇವಾಗ ಆದ್ಮೇಲೆ ಎಲ್ಲರೂ ಚಪ್ಪಾಳೆ ಹೊಡಿತಾರೆ ಹೋಗೋ ದಾರಿಗೆ ಮುಳ್ಳಾಕವರೇ ಇದರ ಹೊರತು ಯಾರು ಬಂದು ಹೂವಿನ ದಾರಿ ಯಾರು ಮಾಡ್ಕೊಡಲ್ಲ ನಮ್ಮ ದಾರಿನ ನಾವೇ ಹುಡುಕೋಬೇಕು ದಾರಿಗಳನ್ನ ಬದಲಾಯಿಸ್ತಾ ಹೋಗ್ಬೇಕು ವ್ಯಕ್ತಿ ಯಾರೋ ಸರಿಯಾದವ್ರು ಸಿಗ್ಲಿಲ್ಲ ಅಂದ್ರೆ ಆ ವ್ಯಕ್ತಿನ ಬಿಡಬೇಕು ಇನ್ನೊಂದ್ ವ್ಯಕ್ತಿ ಕಡೆಯಿಂದ ಹೋಗ್ಬೇಕು ನಾವು ಯಾರನ್ನೂ ಬ್ಲೇಮ್ ಮಾಡಬಾರ್ದು ಹೋಗ್ತಾ ಇರ್ಬೇಕಷ್ಟೇ ಪ್ರಯತ್ನ ಪಡ್ತಾ ಇದ್ದೀರಾ ಅಂತ ಹೇಳಿ ನಿತ್ಯ ನಿರಂತರ ಪ್ರಯತ್ನ ಇವತ್ತು ಬೇಜಾರಾಯ್ತಾ ಮರದಿನ ಮತ್ತೆ ನಮಗೆ ನಾವೇ ಚೈತನ್ಯ ತುಂಬ್ಕೋಬೇಕು ನಮ್ಮ ಗುರಿ ನಾವು ಮುಟ್ಟಬೇಕಷ್ಟೇ ಅದು ಎಷ್ಟು ದಿನ ಅನ್ನಾಗ್ಲಿ ಎಷ್ಟು ವರ್ಷ ಅನ್ನಾಗ್ಲಿ ನಮಗೆ ನಾವೇ ಮೋಟಿವೇಶನ್ ಮಾಡ್ಕೋಬೇಕು ನಮಗೆ ನಾವೇ ಮುಂದಕ್ಕೆ ಹೋಗ್ಬೇಕು ಅದೊಂದು ನಾವು ಮಾಡಿದೀವಿ ಅಂದ್ರೆ ಇದು ಈ ವಿಷಯ ಅಂತಲ್ಲ ಒಂದು ಮನೆಯಲ್ಲಿ ಅಡುಗೆ ಮಾಡೋ ವಿಷಯ ಆಗಿರ್ಲಿ ಯಾವುದೇ ವಿಷಯ ತಗೋ ಪ್ರತಿ ಒಂದಕ್ಕೂ ಸಂಕಲ್ಪ ಮಾಡಬೇಕು ದೃಢ ಸಂಕಲ್ಪ ಇರಬೇಕು ಅವಾಗೆ ಅದನ್ನ ಮಾಡಕ್ ಸಾಧ್ಯ ಆಗುತ್ತೆ ದೊಡ್ಡದಂದ್ರೆ ಏನೋ ಒಂದು ಸಾಧನೆ ಅಂತಲ್ಲ ಒಂದಿವಸ ಏನಾಗ ಅಡುಗೆ ಏನೋ ಕೆಟ್ಟೋಯ್ತು ಅಂದ ತಕ್ಷಣ ಅಡುಗೆನೆ ಮಾಡಲ್ಲ ಅಂತ ಬಿಡಬಾರ್ದು ಇವತ್ತು ಮಾಡ್ತೀಯ ಇವತ್ತು ಮನೆಯಲ್ಲಾರು ಇಷ್ಟಪಡೋದಿಲ್ಲ ಮುಂದಿನ ದಿನ ಎಲ್ಲರೂ ಇಷ್ಟಪಡ್ಬೋದು ನಾವು ಆ ಸಕಾರಾತ್ಮಕ ಭಾವನೆಯಿಂದ ಮುಂದಕ್ಕೆ ಹೋಗ್ಬೇಕು ಯಾರೂ ಬಂದು ನಮ್ಗೆ ನೀನ್ ಸೂಪರ್ ಅಂತ ಹೇಳೋದಿಲ್ಲ ಎಲ್ಲರೂ ಬೆನ್ನಿಂದ ಮಾತಾಡೋರೆ ಪ್ರಪಂಚದಲ್ಲಿ ಜಾಸ್ತಿ ಜನ ಸಿಗೋದು ನಮ್ಗೆ ಹಾಗಾಗಿ ನಮ್ದು ಯಾರು ಏನಂದ್ರೂ ಪರವಾಗಿಲ್ಲ ನಾವು ಮಾಡೋ ಕೆಲಸ ಪ್ರತಿ ಕೆಲಸದಲ್ಲಿ ಕೂಡ ಏಕಾಗ್ರತೆ ಇರಬೇಕು ಇದಾಗಿಲ್ಲ ಇವತ್ತು ಅದನ್ನು ಮತ್ತೆ ಇನ್ನೊಂದು ಕಡೆಯಿಂದ ಅದೇ ಒಂದು ಕೆಲಸನ ಬೇರೆ ಕಡೆಯಿಂದ ಪ್ರಯತ್ನ ಮಾಡಬೇಕು ಪ್ರಯತ್ನ ಮಾತ್ರ ಬಿಡಬಾರ್ದು ಅದೊಂದು ಮಾಡಿದ್ರೆ 100% ಸಕ್ಸಸ್ ಆಗುತ್ತೆ ಬಾ ಇವಾಗ ಟೈಮ್ ಆಗಿದೆ ಹೋಗಿ ಬರೋಣ ಅಂತ ಆಫೀಸ್ಗೆ ಹೋಗ್ಬರೋಣ ಬಾ